ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯದಿಂದ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನಗಳಾಯಿತು ನಾನು ವೀಡಿಯೋ ಮಾಡದೆ. ವೀಡಿಯೋ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಸ್ವಲ್ಪ ನನ್ನ ವಿವರ್ಸಿಗೆ ಗೊತ್ತಿರ್ಬೋದು, ಆದರೆ ಸ್ವಲ್ಪ ವಿವರ್ಸಿಗೆ ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ತಂದೆ ತೀರ್ಕೊಂಬಿಟ್ರು ಅಂತ ಹೇಳಿದರೆ, ಜುಲೈ 31ಕ್ಕೆ ರಾತ್ರಿ 8:30 ಗಂಟೆಗೆ ತಂದೆ ತೀರ್ಕೊಂಡ್ರು. ಈಗ ನಿಮಗೆ ಒಂದು ಕ್ವಶನ್ ಬರ್ಬೋದು, ತಂದೆ ಒಂದು 2-3 ಲಾಗದ ಬ್ಯಾಕಲ್ಲಿ ನೀವು ಹೇಳಿದ್ರಿ ಹುಷಾರಾಗಿದ್ದಾರೆ, ಎಲ್ಲ ತಿಂತಿದ್ದಾರೆ, ನೀರೆಲ್ಲ ಕುಡಿತಿದ್ದಾರೆ ಅಂತ ಹೇಳಿದ್ರಲ್ಲ ಅಂತ ನಿಮಗೊಂದು ತಲೆಯಲ್ಲಿ ಓಡ್ತಾ ಇರ್ಬೋದು. ಆದರೆ ಹೌದು, 2 ದಿನ ತುಂಬಾ ಚೆನ್ನಾಗಿದ್ರು, ನೀರು ಕುಡಿತಾ, ಏನಾದರೂ ಕೊಟ್ಟರು ತಿಂತ, ಮತ್ತು ಸ್ವಲ್ಪ ಸ್ನಾನಕ್ಕೆ ಅದಕ್ಕೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು. ಆದರೆ ಇದ್ದಕ್ಕಿದ್ದಂಗೆ ಅದು ಏನಾಯಿತು ಅಂತ ಗೊತ್ತಿಲ್ಲ. ಒಂದು ಶನಿವಾರ ಅಂತ ಹೇಳಿದ್ರೆ, ಜುಲೈ 30 ಶನಿವಾರ ರಾತ್ರಿ ಅವರಿಗೊಂದು 12-1 ಗಂಟೆಯಿಂದ ವಾಮಿಟ್ ಸ್ಟಾರ್ಟ್ ಆಯಿತು. ವಾಮಿಟ್ ಸ್ಟಾರ್ಟ್ ಆಗಿ ಆಗಾಗ 1 ಗಂಟೆ 2 ಗಂಟೆ ಹಿಂಗೆ ಬಿಟ್ಬಿಟ್ಟು ವಾಮಿಟ್ ಮಾಡ್ತಾಯಿದ್ರು. ನಾನು ಭಾನುವಾರ ಜುಲೈ 31ಕ್ಕೆ ಬೆಳಿಗ್ಗೆ 8:30 ಗಂಟೆಗೆ ಅಮ್ಮನಿಗೆ ಫೋನ್ ಮಾಡಿದೆ. ನಾನು ಯಾವತ್ತೂ ಫೋನ್ ಮಾಡ್ತೀನಿ ಹೆಂಗಿದ್ದಾರೆ ಏನು ಅಂತ ಕೇಳೋಕ್ಕೆ. ಹಂಗೆ ಫೋನ್ ಮಾಡೋತ್ತಿಗೆ, ನಾನು ಫೋನ್ ಮಾಡ್ತಿದ್ದಂಗೆ ತಂದೆ ಒಂದು 2 ಸಲ ವಾಮಿಟ್ ಮಾಡೋದು ನನಗೆ ಚೆನ್ನಾಗಿ ಕೇಳಿಸ್ತಾ ಇದೆ. ಅಲ್ಲಿಂದ ನಾನೇನು ಮಾಡಿದೆ, ಇನ್ನೂ ಇಲ್ಲಿ ಕೂತ್ರೆ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು, ಅವತ್ತು ಸಂಡೇ ಮಗನಿಗೆ ಸ್ಕೂಲ್ ಇತ್ತಿಲ್ಲ, ಅವನು ಮಲಗಿದ್ದ ಅಷ್ಟೊತ್ತಿಗೆ. ಆಗ ನಾನು ಹೇಳಿದೆ ದಿಶಾನ ಹತ್ರ, ಹೇಳಿದೆ ನಡಿ ಅಜ್ಜನ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಮಕ್ಕಳನ್ನೆಲ್ಲ ಬೇಗ ಎಬ್ಬಿಸಿಬಿಟ್ಟು ಕರ್ಕೊಂಡು ಹೋದೆ. ಅದನ್ನು ಒಂದು ನಾವು ಹೋಗೋ ತಂದೆ ಮನೆಗೆ ಹೋಗುವಂಥ ಒಂದು ಸಣ್ಣದಾದೊಂದು ಕ್ಲಿಪ್ಪಿಂಗ್ನು ಮಾಡಿದ್ದೀನಿ. ಅದನ್ನು ನಾನು ಯಾವ ಥರ ಹೊರಟು ಹೋದೆ ಏನು ಅಂತೆಲ್ಲ ಎಲ್ಲೇ ಎಲ್ಲನೂ ಇದೆ, ಅದು ಇದರಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಹಾಗೆ ಹೋದ್ವಿ, ಹೋಗಿ ಆಗತ್ತಿಗೆ ತಂದೆ ಮಲ್ಕೊಂಡಿದ್ರು. ಮಲ್ಕೊಂಡು ಕೇಳಿದೆ ಏನಾಯ್ತು ಉಂಟು ಅಂತ. ಆಗ ತಂದೆ ಹೇಳಿದರು, ನನಗೆ ಹೊಟ್ಟೆ ಒಳಗೆಲ್ಲ ನೋವಾಗ್ತಾ ಇದೆ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ನಾನು ಆಗಲೇ, ಅವರು ವಾಮಿಟ್ ಮಾಡ್ತಾಯಿದ್ರಲ್ಲ, ಇನ್ನೂ ಅವ್ರಿಗೆ ತುಂಬ ಸುಸ್ತಾಗಬಾರ್ದು ಅಂತ ಹೇಳಿಬಿಟ್ಟು ನಾನು ಏನು ಮಾಡಿದೆ, ಗ್ಲುಕೋಸ್ ORS ಇರುತ್ತಲ್ಲ ಅದು ಪೌಡ್ರ್ ಇತ್ತು, ಅದನ್ನು ನೀರಲ್ಲಿ ಬಿಸಿನೀರಲ್ಲಿ ಅಂತಂದರೆ ಬಿಸಿ ತಣ್ಣಗಾಗಿ ನೀರು ಇರುತ್ತಲ್ಲ, ಕುದಿಸಿಬಿಟ್ಟು ತಣ್ಣಗಾಗಿ ನೀರು ಅದರಲ್ಲಿ ಕಲಸಿಬಿಟ್ಟು ಅಲ್ಲಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾ ಇದೆ. ಅದರಿಂದ ಏನಾಯಿತು, ಅವರಿಗೆ ವಾಮಿಟ್ ನಿಂತೋಯ್ತು. ನಿಂತೋಗ್ಬಿಟ್ಟು ಸಂಜೆವರೆಗೂ ಚೆನ್ನಾಗಿದ್ದರು. ಮತ್ತು ನನ್ನ ಹತ್ರ ಹೇಳಿದರು, ನನಗೆ ಹಾಲು ಬೇಕು, ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಹಾಲು ಬಿಸಿ ಮಾಡಿ ಅದಕ್ಕೆ ಸಣ್ಣ ರಸ್ಕ್ ಬರುತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಸಣ್ಣ ಚಂದ ಹುಡಿ ಮಾಡಿ ಮಕ್ಕಳಿಗೆ ತಿನ್ನಿಸಲ್ಲ ಹಂಗೆ ತಿನ್ನಿಸಿದೆ. ತಿನ್ನಿಸಿಬಿಟ್ಟು ಆಗುತ್ತೆ ಸ್ವಲ್ಪ ಹೊಟ್ಟೆ ಒಳಗೆ ಹೋಯಿತು, ಮತ್ತೆ ಬಾಕಿದು ವಾಮಿಟ್ ಮಾಡಿದರು. ಮತ್ತು ಹಂಗೆ ಇದ್ದರು. ಮತ್ತು ಅಣ್ಣ ಸಂಜೆ ಆಗತ್ತಿಗೆ ಕೆಲಸ ಬಿಟ್ಟು ಬಂದುಬಿಟ್ಟು ಹೇಳ್ದೆ, ನಾನು ಹೇಳಿದೆ ಅವ್ರನ್ನ ಒಂದು ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ. ಹಂಗೆ ಸ್ನಾನ ಎಲ್ಲ ನಾನು ಅಣ್ಣ ಅತ್ತಿಗೆಲ್ಲ ಕರ್ಕೊಂಡು ಹೋಗಿ ಅವ್ರನ್ನ ಸ್ನಾನ ಮಾಡ್ಸೋಕ್ಕೆ ಅಂತೇಳಿ ಬಾತ್ರೂಮಲ್ಲಿ ಕೂರಿಸಿದ್ವಿ. ಕೂರಿಸಿ ಆಗತ್ತಿಗೆ ಅವ್ರು ಅಲ್ಲೇ ಸ್ವಲ್ಪ ಸುಸ್ತಾದಂಗೆ ಆಯ್ತು ಅವರಿಗೆ. ಅಲ್ಲಿಂದ ಬೇಗ ಬೇಗ ತಲೆ ಎಲ್ಲ ತೊಳೆದಿಲ್ಲ, ಮೈ ಎಲ್ಲ ತೊಳೆಸ್ಕೊಂಡು ಬೇಗ ಕರ್ಕೊಬಂದ್ವಿ. ಕರ್ಕೊಬಂದು ಬೆಡ್ಡಲ್ಲೆಲ್ಲ ಮಲಗಿಸ್ಬಿಟ್ಟು ಅವರಿಗೆ ಎಲ್ಲ ಚೆನ್ನಾಗಿ ಬಟ್ಟೆ ಎಲ್ಲ ಹಾಕಿ ಸಾಕ್ಸ್ ಎಲ್ಲ ಹಾಕಿಕೊಟ್ಟು ಸ್ವಲ್ಪ ಬಿಸಿನೀರೆಲ್ಲ ಕುಡಿಸ್ಬಿಟ್ಟು ಹಂಗೆ ಮಲಗಿದ್ರು ಅವರು. ಮಲಗಿಬಿಟ್ಟು ಅಣ್ಣ ಏನು ಮಾಡ್ದ, ಅಲ್ಲೇ ಸ್ನಾನ ಮಾಡಿ ಬಂದ್ವಿ. ಅವನು ಸ್ನಾನ ಮಾಡಿ ಬಂದುಬಿಟ್ಟು ಅಲ್ಲೇ ತಂದೆ ಪಕ್ಕದಲ್ಲಿ ಈ ಕಡೆ ಒಂದು ಮಂಚ ಇತ್ತು, ಅದರಲ್ಲೇ ಕೂತ್ಕೊಂಡು ಇದ್ದ. ಅವನು ಆ ಕಡೆ ಕೆಲಸ ಬಿಟ್ಟು ಬಂದರೆ ಆ ಕಡೆ ಈ ಕಡೆ ಹೋಗಲ್ಲ, ತಂದೆ ಜೊತೆಲಿ ಅಲ್ಲೇ ಇರ್ತಾನೆ. ಹಂಗೆ ಕೂತ್ಕೊಂಡಿದ್ದ. ಲಾಸ್ಟಿಗೆ ಒಂದು 7:30 8 ಗಂಟೆ ಆಗುತ್ತೆ, ನನ್ನ ಹತ್ರ ಹೇಳ್ದೆ, ನೀನು ಸ್ವಲ್ಪ ಇಲ್ಲಿ ತಂದೆ ಜೊತೆ ಇರು, ನಾನು ಹೋಗಿ ಟೀ ಒಂದು ಗ್ಲಾಸ್ ಟೀ ಕುಡ್ಕೊಬರ್ತೀನಿ ಅಂತ ಹೇಳಿಬಿಟ್ಟು ಅವನು ಕಿಚನಿಗೆ ಹೋದೆ. ಅಷ್ಟೊತ್ತಿಗೆ ನಾನು ಅಲ್ಲಿ ಆಂಟಿ ಬಂದಿದ್ದರು, ನಮ್ಮ ಅಮ್ಮಂದು ತಂಗಿ ಬಂದಿದ್ದರು. ಅವರು ಏನಂತ ಹೇಳಿದ್ರೆ, ಒಂದು 10 ದಿನ ಅವರು ಇದ್ದರು, ತಂದೆ ನೋಡಿಕೊಂಡು ಇದ್ದರು. ಮತ್ತು ಅವ್ರಿಗೇನಾಯಿತು, ಅವ್ರದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಅದರಿಂದ ಆಗಿಬಿಟ್ಟು ಅವ್ರು ಏನು ಮಾಡಿದ್ರು, ರಿಟರ್ನ್ ಇಲ್ಲಿಗೆ ಬಂದರು, ಎಲ್ಲಿಗೆ, ಅವ್ರ ಮನೆಗೆ, ಆಂಟಿ ಮನೆಗೆ ಬಂದರು. ಆಂಟಿಗೆ ಮನೆಗೆ ಬಂದುಬಿಟ್ಟು ಆಗತ್ತಿಗೆ ನಾನು ಇಲ್ಲಿಂದ ಹೊರಡತ್ತಿಗೆ ಆಂಟಿಗೆ ಫೋನ್ ಮಾಡಿದೆ, ಆಂಟಿ ತಂದೆಗೆ ಹಿಂಗೆ ಹಿಂಗೆ ತುಂಬಾ ಹುಷಾರಿಲ್ಲ ಅಂತೆ, ಅದಕ್ಕೆ ನಾನು ಫೋನ್ ಮಾಡ್ತಿರತ್ತಿಗೆ 2-3 ಸಲ ವಾಮಿಟ್ ಎಲ್ಲ ಮಾಡಿದರು, ನೀವು ಬರೋದಿದ್ರೆ ಬನ್ನಿ ಅಂತಾಗ ಆಂಟಿ ಹೇಳಿದರು, ನಾನು ಈಗ ಹೊರಡೋಕ್ಕಾಗಲ್ಲ, ಮಧ್ಯಾಹ್ನ ಮೇಲೆ ಎದ್ದು ಬಸ್ಸಲ್ಲಿ ಬರ್ತೀನಿ ನಾನು, ನೀನು ಹೋಗಿರು ಅಂತ. ಹಂಗೆ ಆಂಟಿ ಏನು ಮಾಡಿದರು, 4 ಗಂಟೆ ಬಸ್ಸಿಗೂ ಆಂಟಿ ಬಂದರು. ಬಂದುಬಿಟ್ಟು ಅವ್ರೂ ಇದ್ದರು. ಅಲ್ಲಿಂದ 8 ಗಂಟೆ ಅನ್ನ ಟೀ ಕುಡಿಯೋಕ್ಕೆ ಅಂತೇಳಿ ಕಿಚನಿಗೆ ಹೋದೆ. ನಾನು ಆಂಟಿ ಎಲ್ಲ ಮಾತಾಡ್ಕೊಂಡು ನಿಂತಿದ್ವಿ. ಆಗ ನಾನೇನು ಮಾಡಿದೆ, ಲೇಖನು ಮತ್ತು ದಿಶಾ ಅಂತ ಅಲ್ಲಿ ತಂದೆ ಜೊತೆನೇ ಅಲ್ಲಿ ಪಕ್ಕದ ಮಂಚದಲ್ಲಿ ಹಿಂಗೆ ಕೂತ್ಕೊಂಡು ಮೊಬೈಲಲ್ಲಿ ಆಟ ಆಡ್ತಾಯಿದ್ರು.
ತಂದೆ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಹಿಂಗೆ ನೋಡೋಕ್ಕೋಗಿದ್ದೆ. ತಂದೆ ಕುತ್ತಿಗೆಲ್ಲ ಸೈಡಿಗಾಗಿದೆ, ಸೈಡಿಗಾಗತ್ತಿಗೆ ನಾನು ಬೇಗ ಕುತ್ತಿಗೆನೆಲ್ಲ ಸರಿ ಮಾಡಿದೆ. ಗ್ಲುಕೋಸ್ ನೀರನ್ನ ಫಸ್ಟ್ ಕೊಟ್ಟೆ ನಾನು, ಅದನ್ನು ಕುಡಿದ್ರು. ಕುಡಿದ್ಬಿಟ್ಟು ನಾನು ಬೇಗ ಅಣ್ಣನ ಕರೆದೆ, ಅಣ್ಣ ಬಾ ಇಲ್ಲಿ ತಂದೆನ ನೋಡು ಒಂದ್ಸಲ. ಬಂದು ನೋಡೋತ್ತಿಗೆ ತಂದೆ ಲಾಸ್ಟ್ ಒಂದು ಸ್ಟೇಜಲ್ಲಿದ್ದಾರೆ. ಹಂಗೆ ತಂದೆಗೆಲ್ಲ ನೀರೆಲ್ಲ ಕೊಟ್ಟು ಹಂಗೆ ರಾತ್ರಿ 8:34ಕ್ಕೆ ತಂದೆ ತೀರ್ಕೊಂಬಿಟ್ರು. ತುಂಬಾ ಒಂದು ಯೋಚನೆ ಮಾಡೋಕ್ಕಾಗಲ್ಲ ಇಷ್ಟು ಬೇಗ ನಮ್ಮ ತಂದೆ ಹಿಂಗೆ ಆಗ್ತಾರಾ ಅಂತೇಳಿ ಒಂದು ಯೋಚನೆ ಮಾಡೋಕ್ಕೆ ಆಗಿಲ್ಲ. ಯಾಕೆಂತಂದರೆ ಅವ್ರು ಒಂದ್ಸಲ ಹುಷಾರಿಲ್ಲದಾದರೂ ಇಮ್ಮಿಡಿಯೇಟ್ಲಿ ಅವರು ಹುಷಾರಾಗ್ತಾರೆ. ಸ್ವಲ್ಪ ಅದು ಇದು ಅವ್ರಿಗೆ ಫುಡ್ ಹೊಟ್ಟೆಗೆ ಕೊಟ್ಬಿಟ್ರೆ ಅವ್ರು ಇಮ್ಮಿಡಿಯೇಟ್ಲಿ ಅವರು ಹುಷಾರಾಗ್ತಾರೆ. ಆದರೆ ಇದುವರು ಹುಷಾರಿದ್ದಂಗೆ ಒಂದು ವಾಮಿಟಲ್ಲಿ ಅವರು ತೀರ್ಕೊಂಬಿಟ್ರು. ಆದರೆ ಮಧ್ಯದ ಮೇಲಂತೂ ವಾಮಿಟ್ ಏನಿತ್ತಿಲ್ಲ. ಆದರೆ ತಂದೆನಂತೂ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಅಂತಂದರೆ ಅಷ್ಟು ಒಂದು ನಮಗೆ ತಂದೆದೊಂದು ಪ್ರೀತಿ ತೋರಿಸಿದ್ದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ನಮಗೆ ಆ ಕಷ್ಟನ ನಮ್ಮ ಹತ್ರ ಹಂಚ್ಕೊಂಡಿಲ್ಲ. ಅವರು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡಿದ್ದಾರೆ. ಮತ್ತು ನಾನು ಇಲ್ಲಿ ಇದ್ರೂ ನಾನು ಹೋಗಿ ಒಂದು ವಾರ ತಂದೆ ನೋಡ್ಕೊಂಬಂದ್ರು. ಮಾರನೇ ವಾರದಲ್ಲಿ ನನಗೆ ಫೋನ್ ಮಾಡೋದಕ್ಕೆ ಹೇಳ್ತಾರೆ, ಮಗಳೇ ಯಾವಾಗ ಬರ್ತೀಯಾ ಅಂತ. ಮತ್ತು ಏನಾದರೂ ಹಬ್ಬ ಅಂಥದ್ದೆಲ್ಲ ಬಂತು ಅಂತ ಹೇಳಿದ್ರೆ ಒಂದು ವಾರಕ್ಕಿಂತ ಮುಂಚೆನೆ ಮಕ್ಕಳು ಬರ್ತಾರೆ, ಮೊಮ್ಮಕ್ಕಳು ಬರ್ತಾರೆ ಅಂತೇಳಿ ಒಂದು ಖುಷಿಯಲ್ಲಿದ್ದರು ತಂದೆ. ಮತ್ತು ನಮ್ಮನ್ನೂ ಅಷ್ಟೇ, ಏನೇ ಒಂದು ಮನೇಲಿ ಫಂಕ್ಷನ್ ಇದ್ದರೂ ಏನೇ ಇದ್ದರೂ ತಂದೆ ಫಸ್ಟ್ ನಮ್ಮನ್ನ ಕರೆಯೋರು. ಕರೆದು ಬಿಟ್ಟು ಬನ್ನಿ ಬೇಗನೆ, ಒಂದು ಎರಡು ದಿನಕ್ಕೆ ಮುಂಚೆನೇ ಬನ್ನಿ. ಮತ್ತೆ ಹೋಗತ್ತೀಗೂ ಅಷ್ಟೇ, ಬಸ್ ಹತ್ರ ಬಂದು 3 ಗಂಟೆಗೆ ಬಸ್ ಇದ್ದರೆ 2 ಗಂಟೆಗೆ ಬಂದು ಅಂಗಡಿ ಹತ್ರ ಕೂತ್ಕೊಳ್ತಾರೆ. ಕೂತ್ಬಿಟ್ಟು ನಾವು ಬಸ್ ಇಳಿಯೋದೇ ತಡ, ಅವ್ರ ಮುಖದಲ್ಲಿ ಒಂದು ನಗು ಬರುತ್ತೆ ನೋಡಿ ನಮ್ಮನ್ನು ನೋಡೋ ಗತಿಗೆ. ಅದಂತೂ ಇನ್ನು ಆ ಒಂದು ಮುಖನ ನೋಡೋಕ್ಕಿಲ್ಲ. ಅದೇ ಒಂದು ತುಂಬಾ ಒಂದು ಬೇಜಾರಾಗುವಂಥದ್ದು ಸಂಗತಿ ಅಂತ ಹೇಳ್ಬೋದು. ಮತ್ತು ನಾವು ರಿಟರ್ನ್ ಅಮ್ಮನ ಮನೇಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬರತ್ತೀಗೂ ಅಷ್ಟೇ, ನಮ್ಮನ್ನ ಅಷ್ಟು ಹುಷಾರಿಲ್ಲದಿರೋ ಅವ್ರಿಗೆ ನಡೆಯೋಕ್ಕಾಗಿಲ್ಲದ್ರೂ ಬಂದು ಬಸ್ ಹತ್ಸಿಬಿಟ್ಟು ಮತ್ತೆ ಹೋಗ್ತಿದ್ರು. ಅವರು ಯಾವತ್ತೂ ನಮ್ಮನ್ನ ಬಸ್ ಹತ್ಸೋಕ್ಕೆ ಒಬ್ಬರನ್ನೇ ಕಳಿಸಿದವರಿಲ್ಲ, ಅವ್ರ ಜೊತೆಗೆ ಬಂದು ನಮ್ಮನ್ನ ಬಸ್ ಹತ್ಸಿಬಿಟ್ಟು ಕಳಿಸ್ತಿದ್ರು. ಎಲ್ಲದರಲ್ಲೂ ಅಷ್ಟೇ, ನಮಗೆಲ್ಲ ರೀತಿಯಲ್ಲೂ ತಂದೆ ಒಂದು ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ರು. ಅವರಿಗೆ ಕೊನೆಯದಾಗಿ ಒಂದು ಆಸೆ ಇತ್ತು, ಚಿಕ್ಕಮಂಗ್ಳೂರಿಗೆ ಒಂದ್ಸರಿ ಹೋಗ್ಬೇಕು, ಅಲ್ಲಿ ಅಳಿಯ ಹೆಂಗೆ ಕೆಲಸ ಮಾಡ್ತಾನೆ ಮತ್ತು ಅವ್ರ ಅಲ್ಲಿ ಮನೆ ಹೆಂಗಿದೆ ಅಂತಂದು ಒಂದು ನೋಡುವಂಥ ಒಂದು ಆಸೆ ಇತ್ತು. ಅದು ಕೊನೆಗೂ ಆಗಲಿಲ್ಲ. ಯಾಕೆ ಅಂತ ಹೇಳಿದರೆ ಆಗಲಿಲ್ಲ ಅಂತ ಹೇಳಿದರೆ, ಅವರಿಗೆ ಸಾಧಾರಣ 1 ತಿಂಗಳಿಂದ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅವರು ರಾತ್ರಿಯೆಲ್ಲ ಎದ್ದು ನಡೀತಾರೆ ಮತ್ತು ಅವ್ರಿಗೆ ಏನೋ ಒಂಥರ ಒಂದೊಂದು ಟೈಮಲ್ಲಿ ಒಂದೊಂದು ಥರ ತಲೆ ಏನೋ ಸರಿಯಿಲ್ಲ ಥರ ಇರ್ತಾರೆ ಅವರು ಅಂತೆಲ್ಲ. ಮತ್ತು ಅದಾದಮೇಲೆ ಅವರ ದೇವಸ್ಥಾನಕ್ಕೆ ಅಲ್ಲೆಲ್ಲ ಕರ್ಕೊಂಡು ಆದಮೇಲೆ ಮತ್ತೆ ಅವ್ರಿಗೆ ಏನಾಯಿತು ಅಂತ ಹೇಳಿದ್ರೆ ಮಳೆ ಸ್ಟಾರ್ಟ್ ಆಯಿತು. ಮಳೆಲೇ ನಾವು ಚಿಕ್ಕಮಂಗ್ಳೂರಿಗೆ ಹೆಂಗೆ ಹೋಗೋದು, ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡಿದ್ದು ನೋಡೋತ್ತಿಗೆ. ಅದು ಕೊನೆಗೂ ಹೋಗೋಕ್ಕೆ ಆಗಿಲ್ಲ. ಅದೊಂದು ತುಂಬಾ ಒಂದು ಮನಸ್ಸಿಗೆ ಬೇಸರ ಆಗ್ತಾಯಿದೆ. ಇವತ್ತಿಗೆ 17 ದಿನ ಆಯಿತು ತಂದೆ ತೀರ್ಕೊಂಬಿಟ್ಟು, ಜುಲೈ 31ಕ್ಕೆ ತೀರ್ಕೊಂಡ್ರು. ಈಗ ಅವ್ರದ್ದು ಕಾರ್ಯೆಲ್ಲ ಮುಗಿಸಿಬಿಟ್ಟು ನಾವು ಇಲ್ಲಿ ಮನೆ ಕುಶಾಲನಗರ ಮನೆಗೆ ಬಂದಿದ್ದೀವಿ. ಇನ್ನು 42ಕ್ಕೆ ಒಂದು ಕಾರ್ಯ ಇದೆ, ಅದೆಲ್ಲ ಮಾಡಬೇಕು. ಏನು ಮಾಡೋಕ್ಕಾಗುತ್ತೆ, ಎಲ್ಲದನ್ನು ನಾವು ಈ ಕಣ್ಣಲ್ಲಿ ನೋಡಲೇಬೇಕಲ್ವಾ. ತಂದೆ ಅಂತೇಳೋ ಒಂದು ಅಕ್ಷರ ಉಂಟಲ್ಲ, ಅದನ್ನು ನಿಜವಾಗೂ ಯಾರಿಂದನೂ ಆ ಒಂದು ಪ್ರೀತಿನ ತುಂಬಿಸೋಕ್ಕಾಗಲ್ಲ. ತುಂಬಾ ತಂದೆನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಮ್ಮನಿಗೆ ಫೋನ್ ಮಾಡತ್ತೀವೋ ಅಷ್ಟೇ, ತಂದೆ ಇದ್ದಾರೆ. ಮತ್ತು ಅಮ್ಮನಿಗೆ ಫೋನ್ ಮಾಡಿದ ತಕ್ಷಣವೇ ಅಮ್ಮ ಮಾತಾಡಿಬಿಟ್ಟು ತಂದೆ ಹೇಳ್ತಿದ್ರು ನನಗೆ ಫೋನ್ ಕೊಡು. ಈಗ ಒಂದು ಇದಿಲ್ಲ, ಅಮ್ಮನ ಆಂಟಿ ಕರ್ಕೊಬಂದಿದ್ದಾರೆ, ಆಂಟಿ ಅಲ್ಲಿಂದ ಮತ್ತೆ ನಾನು ಕರ್ಕೊಬರ್ತೀನಿ.
ಹಾಗೆ ತಂದೆ ಇನ್ನು ಮುಂದೆ ನಮ್ಮ ಕಣ್ಣು ಮುಂದೆ ಇಲ್ಲ. ತುಂಬಾನೇ ತಂದೆ ನೆನಪಾಗ್ತಾರೆ, ಯಾಕೆಂತಂದ್ರೆ ನನಗೆ ಕೂತಲ್ಲಿ ನಿಂತಲ್ಲೆಲ್ಲ ಅವ್ರದೇ ಒಂಥರ ಯೋಚನೆ ಆಗುತ್ತೆ. ಅಂತಂದರೆ ಅವ್ರು ಅಷ್ಟು ಒಂದು ನಮ್ಮನ್ನ ಅಂತೇಳಿದ್ರೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಷ್ಟು ಏಜ್ ಆದರೂ ಮನೆಗೆ ಬಂದು ನಮ್ಮನ್ನು ಅಷ್ಟು ಚೆನ್ನಾಗಿ ಒಂದೆರಡು ದಿನ ಇದ್ದು ಮಾತಾಡಿಸ್ಕೊಂಡು ಹೋಗೋರು. ಇನ್ನು ಆ ಒಂದು ಪ್ರೀತಿ ನಮಗೆ ಸಿಗಲ್ಲಲ್ವಾ. ಅಮ್ಮನಿಗೂ ಅಷ್ಟೇ, ತಂದೆ ಇದ್ರೆ ತಂದೆನ ಕರ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ರು, ಇನ್ನು ಅಮ್ಮ ಒಬ್ಬೊಬ್ಬರೇ ಹೋಗ್ಬೇಕು. ಅದರಲ್ಲಂತೂ ನಮ್ಮ ಅಮ್ಮನಿಗೆ ತುಂಬಾ ಬೇಜಾರು, ಯಾಕೆಂತಂದ್ರೆ ಅವರಿಬ್ಬರಳು ಮನೇಲಿ ಒಟ್ಟಿಗೆ ಇದ್ದಿದ್ದು. ಮತ್ತೆ ತಂದೆ ಇಲ್ಲದ್ರೆ ತಾಯಿ ಎಲ್ಲಿಗೆ ಹೋಗ್ತಾ ಇರ್ತಿಲ್ಲ, ತಾಯಿ ಇಲ್ಲದ್ರೆ ತಂದೆನು ಎಲ್ಲಿಗೆ ಹೋಗೋದಿಲ್ಲ, ನೆಂಟರು ಮನೆಗೆ ಎಲ್ಲಿಗೂ ಹೋಗೋದಿಲ್ಲ. ಇಬ್ಬರಳು ಒಟ್ಟಿಗೆ ಹೋಗೋದು, ಒಟ್ಟಿಗೆ ಬರೋದು, ಆ ಥರ ಇತ್ತು. ಅದಕ್ಕೆ ಬೇಕಾಗಿ ನಾನು ಈ ಒಂದು 15-16 ದಿನ ವೀಡಿಯೋ ಮಾಡಿದ್ದಿಲ್ಲ. ನಾನು ಅಮ್ಮನ ಮನೆಗೆ ಹೋಗಿದಂಥ ಒಂದು ಸಣ್ಣದಾದ ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಇನ್ನು ಮುಂದಕ್ಕೆ ಒಂದು ಸ್ವಲ್ಪ ದಿನ ಈ ಒಂದು ಇದು ಇರುತ್ತೆ ನನಗೆ, ಯಾಕೆಂತಂದರೆ ಅದು ಮರಿಬೇಕಾದ್ರೆ ತಂದೆದೊಂದು ಇದನ್ನು ತುಂಬಾ ಒಂದು ಕಷ್ಟ ಇದೆ. ನೋಡೋಣ ಮುಂದಕ್ಕೆ ಯಾವ ದಿನ ಯಾವಾಗ ವೀಡಿಯೋ ಮಾಡೋಕ್ಕಾಗುತ್ತೆ ಹಾಗೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯದಿಂದ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ನಾನು ಲೇಖನ ದಿಶೆ ಎಲ್ಲ ತಂದೆನೇ ನೋಡ್ಕೊಂಬರೋಣ ಅಂಥೇಳಿ ಈಗ ಹೋಗ್ತಾ ಇದ್ದೀವಿ. ತಂದೆಗಂತೂ ತುಂಬಾ ಹುಷಾರಿಲ್ಲ ಅಂತ, ನಿನ್ನೆ ರಾತ್ರಿಯಿಂದ ವಾಮಿಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಿದ್ರು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಇವತ್ತು ಲೇಖನಿಗೆ ರಜೆ ಉಂಟಲ್ಲ, ಇವತ್ತು ಸಂಡೇ, ಅದರಿಂದ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಒಂದು ಸ್ವಲ್ಪ ಅಜ್ಜನ ನೋಡ್ಕೊಂಡು ಬರೋಣ ಅಂತೇಳಿ. 4 ದಿನ ಸ್ವಲ್ಪ ಕಮ್ಮಿ ಇತ್ತು ತಂದೆಗೆ ಹುಷಾರಿದ್ರು, ಆದರೆ ಈಗ ಸಡನ್ನಾಗಿ ಹುಷಾರಿಲ್ಲದಾಗಿದೆ. ಹಾಗೆ ಈಗ ನಾವು 10:45 ಬಸ್ ಇದೆ ಸೋಮರಪೇಟೆಗೆ, ಅದರಲ್ಲಿ ಹೋಗೋಣ ಅಂತೇಳಿ ಈಗ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ ಇವತ್ತು. ಬೆಳಿಗ್ಗೆನೆ ಅಮ್ಮನಿಗೆ ಫೋನ್ ಮಾಡಿದೆ, ಅಮ್ಮನಿಗೆ ಫೋನ್ ಮಾಡಿದ್ ಕೇಳಿದರು ತಂದೆಗೆ ತುಂಬಾ ರಾತ್ರಿಯಿಂದ ಹುಷಾರಿಲ್ಲ ಅಂತ ಹೇಳಿದ್ರ, ಮನಸ್ಸೇ ಬಂದಿಲ್ಲ ಏನು ಮಾಡೋಕ್ಕೂ. ಮತ್ತು ಅಲ್ಲಿಂದ ದಿಶಾನವರು ಹಾಲು ಮತ್ತು ಬನಾನ ತಿನ್ಕೊಂಡು ಈಗ ಹೊರಟಿರೋದು. ಲೇಖಂದ ಆಗೆಲ್ಲ ತಗೊಂಡಿದ್ದಾನೆ, ನಾಳೆ ಬೆಳಿಗ್ಗೆ ಸ್ಕೂಲಿಗೆ ಬೇಗ ಕರ್ಕೊಬಂದು ಬೀಳೋಣ ಅಂತ ಹೇಳ್ಬಿಟ್ಟು ಈಗ ಹೋಗಿ ನಿರ್ಬಿ ಈಗ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತದಲ್ವ. ಮತ್ತು ಒಂದಿನ ಅಜ್ಜನ ಜೊತೆ ಇರೋಣ ಅಂತೇಳಿ, ಮೊಮ್ಮಕ್ಕಳೆಲ್ಲ ಬಂದಿದ್ದಾರಲ್ಲ, ಹಾಗಾಗಿ ನಾಳೆ ಬೆಳಿಗ್ಗೆ ಕರ್ಕೊಬಂದು ಸ್ಕೂಲಿಗೆ ಬಿಡಬೇಕು. ದಿಶಾ ಹೇಳಿದ್ಲು 2 ದಿನ ನಿಲ್ತೀನಿ ಅಂತ ಹೇಳಿದ್ಲು, ನೋಡಬೇಕು, ನಿತ್ರೆ ಬಿಟ್ಟು ಬರ್ತೀನಿ ಇಲ್ಲಾದರೆ ಕರ್ಕೊಂಬರ್ತೀನಿ. ನಾವು ಯೋಚನೆ ಮಾಡಿತ್ತಿಲ್ಲ ತಂದೆನ ಇವತ್ತು ಹೋಗಿ ನಾವು ನೋಡ್ಕೊಂಡು ಬರ್ತೀವಿ ಅಂತೇಳಿ ಒಂದು ಯೋಚನೆ ಇತ್ತಿಲ್ಲ. ಯಾಕೆಂತಂದರೆ ನಾನು ಬೆಳಿಗ್ಗೆ ಫೋನ್ ಮಾಡ್ತೇವೆ, 1-2 ದಿನದಿಂದ ಹುಷಾರಿದ್ರಲ್ಲ, ಆಗ ಇನ್ನು ತಂದೆ ಹುಷಾರಾಗ್ತಾರೆ ಮತ್ತು ಅವಾಗ ಮಕ್ಕಳಿಗೆ ರಜೆ ಸಿಗತ್ತೆ ಹೋಗಿ ನೋಡ್ಕೊಂಡು ಬರೋಣ ಅಂತೇಳಿ ನಾನು ಇದ್ದಿದ್ದು. ಆದರೆ ಬೆಳಿಗ್ಗೆ ಇದ್ದಕ್ಕಿದ್ದಂಗೆ ತಂದೆ ವಾಮಿಟ್ ಎಲ್ಲ ಮಾಡೋದು ನೋಡಿಬಿಟ್ಟು ಇಮ್ಮಿಡಿಯೇಟ್ಲಿ ನಾವು ಹೊರಟಿದ್ದಕ್ಕೆ ಒಂದು ಒಳ್ಳೆಯದಾಯಿತು. ಏನು ಅಂತೇಳಿದರೆ ತಂದೆನ ನಾನು ಲಾಸ್ಟ್ ಮಿನಿಟಲ್ಲಿ ನನ್ನ ತಂದೆ ಜೊತೆ ಇದ್ದೆ, ಮತ್ತು ನನ್ನ ಮಕ್ಕಳೂ ತಂದೆ ಜೊತೆ ಇದ್ದರು, ಅದೇ ಒಂದು ಖುಷಿ. ಮತ್ತು ನಾನು ತಂದೆ ಏನಾದರೂ ಆದಮೇಲೆ ಮತ್ತೆ ಹೋದರೂ ನನಗೆ ಅದೊಂದು ಇದ್ದಿರ್ತಿದ್ದಿಲ್ಲ, ತಂದೆ ಯಾವ ಥರ ಇದ್ದರು ಏನು ಅಂತೇಳಿ ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಿರಲಿಲ್ಲ. ಅದರಿಂದ ನನಗೆ ಆ ಒಂದು ಮನಸ್ಸು ಕೊಟ್ರ ಏನೋ ಗೊತ್ತಿಲ್ಲ, ಬೇಗ ಬಾ ನನ್ನ ನೋಡೋಕ್ಕೆ ಅಂತೇಳಿ ಒಂದು ಇದು ಇತ್ತ ಏನೋ ಗೊತ್ತಿಲ್ಲ. ಇದ್ದಕ್ಕಿಂದಾಗಿ ಹೊರಟು ಬಿಟ್ಟು ನಾವು ಹೋದ್ವಿ. ಅದರಿಂದ ತಂದೆದು ಲಾಸ್ಟ್ ಒಂದು ಸ್ಟೇಜಲ್ಲಿರೋತ್ತಿಗೂ ನೋಡಿದೆ, ನನ್ನ ಕೈಯಿಂದನೂ ತಂದೆಗೊಂದು ನೀರು, ನನ್ನ ಮಕ್ಕಳ ಕೈಯಿಂದನೂ ತಂದೆಗೊಂದು ನೀರೆಲ್ಲ ಸಿಕ್ತು, ಅದೇ ಒಂದು ಸಮಾಧಾನ ಮನಸ್ಸಿಗೆ. ಮತ್ತು ಇಲ್ಲಾದರೆ ನಾನು ಹೋದ್ಮೇಲೆ ತಂದೆ ತೀರ್ಕೊಂಡ ಮೇಲೆ ಮತ್ತೆ ನಾನು ಹೋಗಿದ್ದು ನನ್ನ ಕೈಯಿಂದ ಒಂದು ನೀರು ಸಿಗ್ತಾ ಇತ್ತಿಲ್ಲಲ್ವಾ ಅಂತೇಳಿ. ಮತ್ತು ಇಲ್ಲ ಅಂತೇಳಿದ್ರೆ ತಂದೆದು ಒಂದು ದಿನಕ್ಕಾದರೂ ನಾನು ಹೋಗಿ ತಂದೆದು ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಆದರೂ ಮಾಡಿದ್ದೀನಲ್ಲ ಅಂತೇಳಿ ಒಂದು ಸಮಾಧಾನ ಇದೆ. ಈ ಒಂದು ಏನು ಹೇಳ್ತಾರೆ, ಈ ಅಮ್ಮನ ಮನೆಗೆ ಹೋಗುವಂಥ ಒಂದು ಇದುಂಟಲ್ಲ, ಅದು ನಾನು ತಂದೆ ತೀರ್ಕೊಳ್ತಾರೆ ಅಂತೇಳಿ ಒಂದು ಇದರಲ್ಲಿ ನಾವು ಹೋಗಿದ್ದಲ್ಲ.
ನೋಡ್ಕೊಂಡು ಬರೋಣ ಅಂತೇಳಿ ಹೋಗಿಬಿಟ್ಟು ಹಂಗೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡ್ತಾನೆ ಹೋದೆ. ಹೋಗಿಬಿಟ್ಟು ಮನೆಯೊಳಗೆ ತಂದೇನೆ ನೋಡತ್ತಿಗಂತೂ ನನಗೆ ಮೊಬೈಲು ಬೇಡ, ವೀಡಿಯೋ ಬೇಡ, ಏನು ಬೇಡ ಅಂತ ಅನಿಸ್ಬಿಡ್ತು. ಯಾಕೆಂತೇಳಿದ್ರೆ ತಂದೆನೇ ನಾವು ಆ ಒಂದು ಸ್ಥಿತಿಯಲ್ಲಿ ನೋಡಿರ್ತಿಲ್ಲ, ಅಷ್ಟೊಂದು ಮಲಗಿದಲ್ಲೇ ಆಗಿ ನಾವು ನೋಡಿರ್ತಿಲ್ಲ. ಯಾಕೆಂದರೆ ಅವ್ರು 15 ದಿನದಿಂದ ಮಲಗಿದ್ರು ಟಾಯ್ಲೆಟಿಗೆ ಹೋಗೋತ್ತಿಗೆ ಮತ್ತು ಏನೇ ಒಂದು ವಾಶ್ರೂಮಿಗೆ ಅವ್ರ ಮುಖ ತೊಳಿಬೇಕಿದ್ರು ಅವ್ರು ನಡ್ಕೊಂಡು ಬಂದು ಮಾಡ್ಕೊಂಡು ಹೋಗ್ತಿದ್ರು. ಮತ್ತು ಬೆಡ್ಡಲ್ಲಿ ಗಲೀಜಿ ಮಾಡೋದು, ಮತ್ತು ಕೂತಲ್ಲೇ ಎಲ್ಲ ಮಾಡ್ಕೊಳ್ಳೋದು ಅಂಥದ್ದು ಏನಿತ್ತಿಲ್ಲ ತಂದಿದ್ದು. ಲಾಸ್ಟ್ ಮಿನಿಟ್ವರೆಗೇನು ತಂದೆ ಬಂದು ಟಾಯ್ಲೆಟಲ್ಲಿ ಅವ್ರಿಗೆ ಏನು ಇದಾಗುತ್ತೆ ಅದು ಮಾಡಿಕೊಂಡು ಕ್ಲೀನಾಗೇ ಇದ್ದರು ಅವರು. ಅದೇ ಒಂದು ಖುಷಿ. ಈಗ ನಾವು ಅಮ್ಮನ ಮನೆಗೆ ಹೋಗುವಂಥ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ನಾನು ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಇವತ್ತಿನ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಆದಷ್ಟು ಶೇರ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಕ್ ಕೇರ್, ಬಾಯ್.